ಸಗಸರಿಗೆ ನಮಸ್ಕಾರ. ಕುಮಾರವಾಸನಂದು ಪ್ರಸಿದ್ಧನಾದ ಗದಗಿನ ನಾರಾಯಣಪ್ಪ ಕವಿ ಬರೆದ ಭಾರತ ಕಥಾಮಂಜಲಿಯಿಂದ ಈ ಪದ್ಯವನ್ನು ಆಯ್ದುಕೊಳ್ಳಾದಿಗೆ ವಸ್ತ್ರಾಪಕರಣ ಸಂಹಿತೆಯಲ್ಲಿ ದ್ರೌಪದಿ ಮಾಡಿದ ದೀನ ಪ್ರಾರ್ಥನೆಯನ್ನು ನೀವು ಈ ಪದ್ಯಗಳಲ್ಲಿ ಕೇಳುತ್ತೀರಾ. ಕರುಣೀನಿ ಕಾರುಣ್ಯ ಪಾರ್ಥದ ತರಳೆತ ದೀನಾರ್ತಿ ದುಃಖೋ ತರಣ ನೀ ದೀನಾರ್ಥ ದುಃಖಿದಯಾನು ಜಗವರಿಗೆ ಪರಮ ಪಾಲಕ ನೀನೇ ಗದ್ಯಂ ದರಳ ವಿಫಲೆ ತಾನಲ ನಿಷ್ಠುರವಿದೆ ನೈ ಕೃಷ್ಣ ಎಂದೊರಳಿದಳು ತರಳಾಕ್ಷಿ ಮರದನದ್ದುವಯದಲ್ಲಿ ನೀನೆಂದರಿವನ ಭಕ್ತಿನಲಿ ಮದದಲ್ಲಿ ಮುರುಗಿಸುವನುಬ್ಬಿನಲಿ ಕಾಳವಲಿ ಸುವನು ಕೋಡಿಯಲಿ ಅರಿಯುಗ ಚಟ್ಟ ನರಗುಣ ದೋಷ ನಿನ್ನಡಿಯ ಕೃಪಯನು ನೆರೆಯಲಾಗದೆ ಕೃಷ್ಣ ಎಂದೊರಳಿದಳು ನಳಿನಾಕ್ಷಿ. ಕೃಷಿ ಗಣತಿ ದಾಕಿದರು ಕರ್ಮ ವ್ಯಸನಿಗಳು ಕೋಬಿದರು ಮಿಕ್ಕಿನ ವಿಷಯದನವುನುಗಳು ಮೂಢ ಮನುಷ್ಯರೆಂಬವರು ಹೊಸದು ನಿನ್ನವರೆಂದು ಭಗವರೇ ಬಿಸಿದು ಬೀಳುವ ಕೃಪಯನೇ ತೋರಿಸಿದೆ ನೈ ಕೃಷ್ಣ ಎಂದೊರಳಿದಳು ನಳಿನಾಕ್ಷಿ. ಕುಸುಮಗಳು ಚಾರು ದಾಸ್ಯ ಪರಿಯ ತೆಸೆವುದೇ ಭುವನದಲ್ಲಿ ಜೀವ ಪ್ರಸರಣವಿಷ್ಟುದು ದುಃಖ ಸೌಖ್ಯದ ತಾರದ ಮದೆಯಲಿ ಉಸಿರು ಪಸರಣವಿಲ್ಲದನ್ನುಬ್ಬ ಸದಾ ಬೀದಿಯೇನೆ ವಿಘನಾದಿಸುವುದೇ ಕಾರುಣ್ಯ ನಿಧಿಯಂದೊರಳಿದಳು ತರಳೆ ನಂದ ಗೋಪ ಕುಮಾರ ನೀ ವೃಂದವಲ್ಲಭ ವೈದ್ಯವದನ ಗೋವಿಂದ ಮುರಹರ ಭಕ್ತ ವತ್ಸಲ ಧನ ಕೃಪಾಂಜಲದಿ ನಂದೇ ನೈನು ಕಾಜಲಿ ಗೋವಿಂದ ಕೃಪ ಮಾಡ ಕಟನುದ ಪೂರ್ಣೇಂದು ಮುಖಿ ಹಲ್ಲುಪಿತಳು ಬಲುದಿಂದಲೆಚ್ಚುದನ ಇದ್ದೊದ್ದ ಜಾದಾವಧಿಯೊಳಗೆ ದೇವೋತ್ತಮನುದೆಂದರಿಗೆ ತನ್ನನುದೆಂದು ಬದುಕುವರೆಂಬ ಪರಮ ವೃದರಣ ಚಿತ್ತದಲ್ಲಿ ನೆಲಗೊಳಿಸಿ ರುಕ್ಮಿಣಿ ಸತ್ಯಭಾಮನೊಳೆ ಸಮೇತನತ್ತ ಸಾರಿಯ ಹರಿಯ ಸಂಧಿಯನು ತಾಳಿಸುವ ಕೇಳಿದರು ಮರವೈರಿ ತನ್ನಯ ಮೇಳ ಹುಯ್ಯ ಲಕ್ಷದ ಲೋಲ ಚಿಂದಿಸಿ ನುಡಿಯ ರುಕ್ಮಿಣೀ ದೇವಿಗೆ ಕೃಷ್ಣ ಎಂದನುದ ನಾನೆಯೊಳೆ ಹುಟ್ಟಾಲಿ ಹುಟ್ಟ ಸೀದೆ ಹೊಯಲ ಬೆಲಿಗ ಲಕ್ಷದ ಸೀದಯೋ ಗೆಳೆಯಂದ ಗದುಕಿದ ವೀರನಾರಾಯಣ. ವಂದನೆಗಳು.